ಯುದ್ಧ ಈ ನಾಡಣ್ಣೆ ಮೆಟ್ಟಿ ತುಳಿಯಬೇಕೆಂಬ ಕೆಟ್ಟ ಬ್ರಿಟಿಷರ ಜೊತೆಗೆ ನಡೆಯಿತು ಭಾರತೀಯ ಯುದ್ಧ. ಈ ಭದ್ರಕೋಟೆಯಲ್ಲಿ ಈ ರುದ್ರಭೂಮಿಯಲ್ಲಿ ಭದ್ರಕೋಟೆಯನ್ನು ಕಟ್ಟಲೇಬೇಕೆಂದು ಕಾಲಿಟ್ಟ ಪಾಕಿಸ್ತಾನದ ಜೊತೆಗೆ ನಡೆಯಿತು ಹಿಂದೂಸ್ತಾನಿಯ ಯುದ್ಧ. ಲೇ ಮಂಕ್ ನನ್ನ ಮಗನೇ ಗಜೇಂದ್ರ, ಒಂದು ಹೆಣ್ಣಿಗಾಗಿ ನಡೆಯಲಿ ನನ್ನ ನಿನ್ನ ನಡುವೆ ಮಹಾಯುದ್ಧ. ಈರೇನು ಮಿತ್ರ, ಒಬ್ಬನೇ ನಿಂತು ಯಾವ ಶತ್ರುವಿನ ಬಗ್ಗೆ ವಿಚಾರ ಮಾಡುತ್ತಿರುವೆ? ವಿಚಾರ ಮಾಡಲೇಬೇಕು ಬಾ. ನಮಗೆ ಎದುರಾಗಿ ನಿಂತ ಆ ಗಜೇಂದ್ರನ ಗರ್ವ ಅಡಗಿಸಲೇಬೇಕು. ವಿಚಾರ ಮಾಡುದ್ರಾಗ ಏನಾಯ್ತ್ರಿ ಸಾವುಕಾರ? ಆ ಮಕ್ಕಳ ಕತೆ ಮುಗಿಸ್ಬೇಡಿ. ಲೇ ಮಾರಿಗುಡಿ, ಅವರ ಕಥೆಯ ಮುಗಿಸುವುದಕ್ಕಿಂತ ಮುಂಚೆ ಆ ರಣ ವಿಕ್ರಮನ ಜಮೀನು ಇಡುವೆ ಮಾಡಿಕೊಂಡು ಬಂದಿರ್ಬೇ ತಾನ? ಮಾಡ್ಕೊಂಡು ಬಂದಿವ್ರಿ ಸಾವುಕಾರ. ಅದ್ರಾಗ ಒಂದು ಹಿಡಿಯೋದಾಗ ಹಕ್ಕಿ ಪಕ್ಕ ಮೂಡಿ ಬಂದೈತಿ. ಏ ಮಕ್ಕಳ್ರ, ಅದು ಯಾವ ಗೂಡಿನ ಹಕ್ಕಿ? ಅದ ಯಾವ ಗೂಡಿನ ಹಕ್ಕಿಲ್ರಿ ಸಾವುಕಾರ, ಪಕ್ಕ ನಿಮ್ಮ ಗೂಡಿನ ಹಕ್ಕಿ ಐತಿ ಅಂತೇನೆ. ಏ ಶೆಟ್ಟಿ, ಏನು ಹೇಳ್ತಿರ್ಬೇ ನೀನು? ಹೇಳಕ್ ಇನ್ನೇನು ಹೋತ್ರಿ ಸಾವುಕಾರ, ನಾವು ಇಳಿಯೋ ಮಾಡೋ ದಿಕ್ನ್ಯಾಗ ನಿಮ್ಮ ತಂಗಿ ಆ ಗಜೇಂದ್ರ ಕೈಯಾಗ ಕೈ ಹಾಕಿ ಜಕ್ಕಿ ಬಡ್ಕೊಂಡು ನಿಂತಿದ್ದು ಇಳಿಯೋ ತಿಳ್ಕೊಂಡ್ರಿಪ್ಪ. ಬೇಕಾದ್ರೆ ನೋಡ್ರಿ, ಬೇಕಾದ್ರೆ ಇಳಿಯೋ ಮಾಡುದು. ಲೇ ಗಜೇಂದ್ರ, ನನ್ನ ಮನೆಗೆ ಬಂದು ನನಗೆ ಸಿಕ್ಕಂತೆ ಮಾತನಾಡಿದಲ್ಲದೆ ಈಗ ನನ್ನ ತಂಗಿಯ ಮೇಲೆ ನಿನ್ನ ಕೆಟ್ಟ ಕಾಮದ ಕಣ್ಣು ಹಾಕಿರುವೆಯಾ? ಕೆಟ್ಟ ಕುನ್ನೆ,
ಇನ್ನು ಮೇಲೆ ನಿಮ್ಮ ಮನೆತನವನ್ನೇ ಸರ್ವನಾಶ. ಸರ್ವನಾಶ. ಸರ್ವನಾಶ ಮಾಡಲು ಸದಾ ಸಿದ್ಧನಾಗಿರುವ ಈ ರೌಡಿ ರಾಜನಿಗೆ ಅಪ್ಪನೆ ಕೊಟ್ಟಿ ನೋಡಿ ಬಾ. ಈಗಿಂದೀಗಲೇ ಹೋಗಿ ಸರ್ವನಾಶ ಮಾಡಬಲ್ಲ ಈ ರೌಡಿ ರಾಜ. ಸರ್ವನಾಶ ಮಾಡಲೇಬೇಕು ರಾಜ, ಸರ್ವನಾಶ ಮಾಡಲೇಬೇಕ. ಅಲ್ಲಿಯವರೆಗೆ ಈ ನಂಜೇಗೌಡನ ಮನಸ್ಸಿಗೆ ನೆಮ್ಮದಿಯೇ ಇಲ್ಲ. ಅಣ್ಣ, ಒಳಗಡೆ ಕಾಪಿ ಮಾಡಿಟ್ಟಿದ್ದೇನೆ, ಕುಡಿಯುವಂತೆ ಬಾ ಅಣ್ಣ. ಬೆಂಕಿ ಹಚ್ಚು ನಿನ್ನ ಒಬ್ಬಳೇ ತಂಗಿ ಎಂದು ಮುದ್ದಾಗಿ ಬೆಳೆಸಿದೆನಲ್ಲ, ಅದು ನನ್ನ ದೊಡ್ಡ ತಪ್ಪು. ಅಣ್ಣ, ಯಾಕಣ್ಣ ಈ ರೀತಿ ಮಾತಾಡ್ತಾ ಇದೀಯ? ಏನಾಗಿದೆ ಅಣ್ಣ ನಿನಗೆ? ಹುಚ್ಚು ಹಿಡಿದಿದೆ ಸುವರ್ಣ, ನನಗೆ ಹುಚ್ಚು ಹಿಡಿದಿದೆ. ನೀನು ಆ ಗಜೇಂದ್ರನ ಪ್ರೀತಿ ಮಾಡುವುದು ನಿಜ ತಾನೆ? ಇಲ್ಲ ಅಣ್ಣ, ದಯವಿಟ್ಟು ಇಂಥ ಸುಳ್ಳು ಅಪವಾದನ ನನ್ನ ಮೇಲೆ ಹೊರಿಸ್ಬೇಡ ಅಣ್ಣ. ಯಾಕೆ ಸುಳ್ಳು ಹೇಳ್ತೀವ ಸುವರ್ಣವ್ವ? ನೀನ ಗಜೇಂದ್ರ ಜೋಡಿ ಡ್ಯಾನ್ಸ್ ಮಾಡಿದ್ಯಲ್ಲ, ನಮ್ಮ ಕ್ಯಾಮರಾದಾಗ ಮೂಡಿ ಬಂದೈತ್ ನೋಡ್ಲಾ. ಸುಳ್ಳಣ್ಣ, ಇವರ ಮಾತನ್ನ ನಂಬೇಡ. ಗಾರ್ಡನ್ನಿನಲ್ಲಿ ನಾನು ಒಂಟಿಯಾಗಿ ಸುತ್ತಾಡಬೇಕಾದ್ರೆ ಈ ನೀಚಾನೆ ನನ್ನ ಬಲಾತ್ಕಾರ ಮಾಡಲು ಬಂದಿದ್ದು. ಆ ಸಮಯಕ್ಕೆ ಗಜೇಂದ್ರ ಬಂದು ನನ್ನ ಮಾನ ಪ್ರಾಣ ಉಳಿಸಿದ ಅಣ್ಣ. ಲೇ ಸೊಕ್ಕಿನ ಸುವರ್ಣ, ಅಂದು ನಿನ್ನ ಕೈ ಬಿಟ್ಟಿದ್ದೆ ನಂದೇ ತಪ್ಪಾಯ್ತು. ಅನ್ನ ತಿಂದ ಮನೆಗೆ ಕೆಟ್ಟ ಕಾಮದ ಕಣ್ಣು ಹಾಕುವ ಕಟುಕ ನಾನಲ್ಲ. ನೀನು ಮಾಡಿದ ತಪ್ಪನ್ನು ಮುಚ್ಚು ಹಾಕಿದಕ್ಕಾಗಿ ನಿನ್ನ ತಪ್ಪನ್ನು ನನ್ನ ಮೇಲೆ ಹೊರಿಸಬೇಡ. ಸಾಕು, ಮುಚ್ಚೋ ಬಾಯಿ ಕಾಮುಕ. ನಿನ್ನಂತ ಕೆಟ್ಟ ಹುಳುಗಳನ್ನ ನನ್ನ ಅರಮನೆಯಲ್ಲಿ ಇಟ್ಕೊಂಡಿದ್ದು ನಂದೇ ತಪ್ಪು. ಅಣ್ಣ, ಸುಟ್ಟು ಹಾಕಿಬಿಡು ನಿನ್ನ ಬಂದಕಿಯಿಂದ ಕೆಟ್ಟ ಹುಳುವನ್ನ. ಸುಟ್ಟು ಹಾಕಬೇಕಾಗಿದ್ದು ಅವನನ್ನಲ್ಲ ಸುವರ್ಣ, ನಿನ್ನನ್ನು. ನೀನಿನ್ನು ಬದುಕಿರಲೇಬಾರದು. ಹಾರಿಸ್ಬೇಡ್ರಿಪ್ಪ ಗುಂಡ. ಆಮ್ಯಾಗ ಹಾರಿಸುವಂತ ಗಜೇಂದ್ರ ಚಂಡ. ಅವ್ವ ತಂಗಿ, ನೀ ಒಳ ನಡಿವ, ನಾ ಎಲ್ಲ ಗೌಡ್ರಿಗೆ ಸಮಾಧಾನ ಹೇಳ್ತೀನಿ. ಚೆಂಡು ಹಾರಿಸುವುದಕ್ಕಿಂತ ಮೊದಲು ಈ ಗುಂಡನ್ನು ಹಾಕಬರ್ರಿ ಸಾವುಕಾರ. ಲೇ ಶೆಟ್ಟಿ, ಮೊದಲು ಎಲ್ಲರಿಗೆ ಗುಂಡು ಹಾಕಿಕೊಡು, ಆ ನಂತರ ಗಜೇಂದ್ರನ ಚೆಂಡು ಹಾರಿಸಿದರಾಯ್ತು. ಆಯ್ತ್ರಿಪ್ಪ, ನೀವು ಕುಂತ್ರ ನಿಮ್ಗೆ ಹಾಕೇ ಕೊಡ್ತೀನಿ ಗುಂಡ. ಈ ಟೇಜನ್ಯಾಗ ನೆಂಬ ಹವಾಗಿರ್ಬೇಕ. ಮುಂದಿನ ಬದಲಾವಣೆ ಸಮರ ಸಾರಿಸಿದ ಶ್ರೀರಾಮನ ನಾಟಕದಲ್ಲಿ ನಿಮ್ಮ ಹವ ಮೀರಿಸದಿದ್ದರೆ ಈ ಜೈ ಶ್ರೀರಾಮ್ ಹುಡುಗರ ಅಲ್ಲ.
ನಮಸ್ಕಾರ ದನಿಗಳೇ, ನಮಸ್ಕಾರ. ವೆಲ್ಕಮ್ ಧರ್ಮರಾಜ, ವೆಲ್ಕಮ್. ಇಲ್ಲಿವರೆಗೆ ಬಂದ ಕಾರಣವಿದೆ ಗೌಡ್ರೆ, ಕಾರಣವಿದೆ. ಇಡೀ ರಾಜಕಾರಣಿಗಳನ್ನು ಕಪ್ಪಿ ಮುಷ್ಟಿಯಲ್ಲಿ ಹಿಡಿದುಕೊಂಡು ಈ ನಮ್ಮಂತ ರೈತಾಫೀಸರಿಗೆ ಸಿಗಬೇಕಾದ ಸರ್ಕಾರದಿಂದ ಬೀಜ ಗೊಬ್ಬರವನ್ನು, ಸಾಲ ಸೌಲಭ್ಯವನ್ನು ನೀನೊಬ್ಬನೇ ಎತ್ತಿ ಹಾಕಿಕೊಂಡು ಮರಿಬೇಕಂತ ಯಾಕೆ ಕತ್ತೆ? ನಾಚಿಕೆ ಆಗಬೇಕು ನೀನು ಏಸಿ ಜನ್ಮಕ್ಕೆ. ಲೇ ಕೂತೆ, ಇಡೀ ರೈತರನ್ನೇ ನಡಗಿಸುವ ನನ್ನ ಗೆಳೆಯನ ಮುಂದೆ ನಿನ್ನ ಗಂಟೆ ಬಾರಿಸಿದರೂ ಏನು ಪ್ರಯೋಜನವಿಲ್ಲ. ಮೊದಲು ನೀನು ಬಂದ ಕಾರಣವೇನು ಅಷ್ಟೇ ಹೇಳುವ. ಲೇ ಕತ್ತೆ, ನಮ್ಮಂತ ರೈತರಿಗೆ ಸಿಗಬೇಕಾದ ನಮ್ಮ ರೈತರ ಆಸ್ತಿಯನ್ನು ಕಸಿದುಕೊಂಡು ಅನ್ಯಾಯದಿಂದ ಅರಮನೆ ಕಟ್ಟಿ ಅದೇ ಅರಮನೆಯಲ್ಲಿ ಕೋಟಾ ನೋಟಿನ ವ್ಯವಹಾರ ಚಾಪಸಿ ನನ್ನ ವಿಕ್ರಮನ ಕೈಯಲ್ಲೇ ಕೊಟ್ಟು ಅವನನ್ನು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದರೆ ಸುಮ್ಮನೆ ಬಿಡಿದಾನೆ ತಿಳಿದುಕೊಂಡನೋ ಈ ರೈತ? ನಿಮ್ಮಂತ ಸುಟ್ಟು ಹಾಕುತ್ತಾನೆಂದೇ ಸಿಟ್ಟಿನ ಆವೇಶದಲ್ಲಿ ಸಿಕ್ಕಂತೆ ಬಗಳಬೇಡಲೇ ಧರ್ಮ್ಯ. ನನ್ನನ್ನು ಮುಟ್ಟಲು ಬಂದರೆ ಕಟ್ಟಿ ಹಾಕಿ ಮೆಟ್ಟಿಸಿಳುವೆ ಈ ನಿನ್ನ ಕೆಟ್ಟ ಶರೀರವನ್ನು. ಲೇ ಮಾರಿಗುಡಿ ಶೆಟ್ಟಿ, ಕಟ್ಟಿ ಹಾಕ್ರಿ ಈ ಕೆಟ್ಟ ರೈತನನ್ನು. ಲೇ ಸೊಕ್ಕಿನ ಸಾಹುಕಾರ, ಈ ರೈತ ರಾಷ್ಟ್ರದ ಸಂಪತ್ತು. ಈ ರೈತ ಭೂಮಿಯನ್ನು ಬಿತ್ತಿದ್ದಾರೆ, ಸತ್ತು ಹೊಕ್ಕಿದ್ದಾರೆ ನಿಮ್ಮಂತ ಸೊಕ್ಕಿನ ಸಾಹುಕಾರಗಳು. ಈ ರೈತನನ್ನು ಕಟ್ಟಿ ಹಾಕಿ ಮೆಟ್ಟಿ ಚೆಡಿದರೆ ಒಟ್ಟಿಗೆ ಮಣ್ಣು ತಿಂತೇನೋ ಹರಾಮ್ಕೋರ್? ಲೇ ತಿರ್ಬೋಕಿ ನನ್ನ ಮಗನೇ, ಚಿನ್ನದ ಚಿಣಿಯನ್ನೇ ಚಿಮ್ಮುವ ನನ್ನ ಗೆಳೆಯನಿಗೆ ನಿನ್ನಂತ ರೈತರ ಅವಶ್ಯಕತೆ ಬೇಕಾಗಿಲ್ಲ. ಈಗ ನಿನ್ನನ್ನು ಕಟ್ಟಿದ್ದೇವೆ, ಯಾರು ಬಿಡಿಸಿಕೊಂಡು ಹೋಗುತ್ತಾರೆ ಎಂಬುದು ನಾನು ನೋಡೇ ಬಿಡ್ತೀನಿ. ಲೇ ಹಲಕ ನನ್ನ ಮಕ್ಕಳ್ರ, ಈ ರೈತನನ್ನು ಕಟ್ಟಿ ಹಾಕಿದ್ರೆ ಹಸಿರು ಶೈಲ್ಯ ಕಟ್ಟಿಕೊಂಡು ಈ ದೊಡ್ಡ ಮಗನ ರೈತ ನಿಮ್ಮ ಮೆಟ್ಟಿನಿಂದ ಹೊಡಿತಾರೆ. ಎಚ್ಚರ ಈ ರೈತ ಬಾಂಧವರು, ಯಾಚಾರ. ನಾನಾಗೆ ಎಚ್ಚರಿಕೆ ಮಾತು ಹೇಳಿದರೆ ಬಿಚ್ಚಿ ಬಿಡುತ್ತೇನೆಂದು ತಿಳಿದುಕೊಂಡಿಯೇನೋ ಹುಚ್ಚು ಸುಳಿಯ ಮಗನೇ. ಲೇ ಮಾರಿಗುಡಿ, ಇವನ ಮೈ ಚರ್ಮ ಬಿಚ್ಚಿ ಬೀಳುವರಿಗೆ ಬಾರಿಸು ಈ ಬಂಡ ಬಡ್ಡಿಯ ಮಗನನ್ನು. ಲೇ ಸಾಕಿನ ಕೊಂಡಿ, ನಮ್ಮ ದನಿಯ ಕೋಟಿಗೆ ಬಂದು ನಮಗೆ ಆವಾಜ್ ಆಗ್ತಿಲ್ಲ ಲೇ ಮಗನ. ತಾಳ ನನಗ ಸಿಟ್ಟು ಬಂತಂದ್ರ ಸಾಕ, ಸಿಟ್ಲ ಮಿಂಚ ಗುಡುಗು ಹೊಡೆದಂಗ ಬಿಟ್ಟು ಬಿಡ್ರಿ ಮಗನ. ನೋಡ್ಕೊಂಡು ಬಿಡ್ತೀನಿ ಒಂದು ಕೈ. ಲೇ ನೀತಿ ಗಿಟ್ಟ ನಾಲ್ಕು ನನ್ನ ಮಕ್ಕಳ್ರ, ನನ್ನನ್ನು ಕಟ್ಟಿ ಹಾಕಿ ಹೊಡಿದರೆ ನೀವು ರೌಡಿಗಳ ಎಷ್ಟು ಬೋಡಿಗಳೇ. ಕಟ್ಟಿ ಹಾಕಿದ ಹಗ್ಗ ಅವನು ಬಿಟ್ಟು ನೋಡ್ರು. ಈ ರೊಚ್ಚಿಗದ ರೈತ ನಿಮ್ಮನ್ನೆಲ್ಲರನ್ನು ಎತ್ತಿ ಸುಡ್ತಾನೆ. ಎತ್ತರ ಈ ರೈತನ ರಾಜ್ಯದಲ್ಲಿ. ಲೇ ಮಾರಿಗುಡಿ, ಈ ಕೆಟ್ಟ ಸೊಳಿ ಮಗನನ್ನು ಸುಟ್ಟು ಹಾಕಲು ನಮ್ಮ ತೋಟದಲ್ಲಿ ಕಟ್ಟಿಗೆಯನ್ನು ಕೂಡು ಹಾಕು. ಸುಟ್ಟು ಬಿಡು ನಾ ಈ ಮಗನನ್ನು. ಆಯ್ತ್ರಿ ದನಿ, ಸಟ್ಟ ಹೊತ್ಕೊಂಬರ್ರಿ ಈ ಮಗನ ಹೆಣ. ನಿಂತ ನೋಡಿ ಊರಾಗಿನ ಜನ. ಲೇ ಧರ್ಮ್ಯ,
ಇನ್ನು ನಿನ್ನ ಸೊಕ್ಕು ಅಡಗಿದಂತೆ ಕಾಣುವುದಿಲ್ಲ. ನಿನ್ನ ಸೊಕ್ಕು ಅಡಗಬೇಕಾದರೆ ನಾನು ತಕ್ಕ ಶಿಕ್ಷೆ ಕೊಡಲೇಬೇಕು. ಸಾಕು ನಿಲ್ಲಿಸಿ ಗೌಡ. ನಿನ್ನ ಸೂರ್ಯತನದ ಶೌರ್ಯವನ್ನು ಇನ್ನೊಂದು ಏಟು ನಮ್ಮ ಅಣ್ಣನಿಗೆ ಬಿದ್ದಿದ್ದೆ ಆದ್ರೆ ಈ ಗಜೇಂದ್ರನ ಗಂಡ ಕೊಡಲೇ ನಿನ್ನ ಕೊರಳಿಗೆ ಬಿತ್ತೆಂದು ತಿಳಿದುಕೋ. ಲೇ ಗಜೇಂದ್ರ, ಗರ್ವದಿಂದ ಬಂದು ಗೌಡನ ಮನೆಯಲ್ಲಿ ಗರ್ಜಿಸಿ ಗಂಡು ಕೊಡಲಿ ಎತ್ತಿದರೆ ನಾವೇನು ಹೇಡಿಗಳೆಂದು ತಿಳಿದೇನೋ? ಬಚ್ಚ, ನಾನು ಮನಸ್ಸು ಮಾಡಿದ್ರೆ ಇದೇ ನಾಟಕ ಸ್ಟೇಜ್ನಲ್ಲೇ ನಿನ್ನ ಹೂತಾಕ್ಬಿಡುವೆ. ಹುಷಾರ್. ಇದೇ ಮಣ್ಣಲ್ಲಿ ನಮ್ಮ ಚಿನ್ನ ಬೆಳೆಯುವ ನಮ್ಮನ್ನು ಹೂತು ಹಾಕಲು ಬಂದ್ರೆ ನಿಮ್ಮೆಲ್ಲರೂ ಕಣ್ಣ ಕೆತ್ತ ಕೈಯಲ್ಲಿ ಭಿಕ್ಷೆ ಪಾತ್ರೆ ಕಟ್ಟ. ಇದೇ ಈ ನಮ್ಮೂರ ಜಾತ್ರೆಯಲ್ಲೇ ನಿಮ್ಮನ್ನು ಭಿಕ್ಷೆ ಬೇಡಲು ಹಚ್ಚದಿದ್ದರೆ ನನ್ನ ಹೆಸರು ಗೌಡನ ರಾಜ್ಯದಲ್ಲಿ ಅಬ್ಬರಿಸಿದ ಗಜೇಂದ್ರನೇ ಅಲ್ಲ. ಲೇ ಗಜೇಂದ್ರ, ನಾನೇ ಗಂಡರಿಯ ಗಂಡನೆಂದು ಗಂಡು ಕೊಡಲಿ ತೋರಿಸಿದರೆ ನಾವೇನು ಷಂಡರಂತೆ ಓಡಿ ಹೋಗುತ್ತೇವೆಂದು ತಿಳಿದುಕೊಂಡಿಯೇನೋ? ಬಂಡ ಬಡ್ಡಿಯ ಮಗನೇ, ನಿನ್ನ ಎದೆಗೆ ಗುಂಡು ಹಾಕುವ ಗಂಡು ನಾನು. ತಾಳು ಮಗನೇ. ಲೇ ನೀಚ ಗೌಡ, ನಾನೇ ಪುಂಡನೆಂದು ಗುಂಡು ಹಾರಿಸಲು ಬಂದರೆ ಆ ಬಂದೂಕನ್ನು ಮುಷ್ಟಿಯಿಂದ ಮುರಿದು ಹಾಕಿ ನಿಮ್ಮೆಲ್ಲರೂ ಸಕ್ಕನ್ನು ಮುರಿದು ಹಾಕದಿದ್ದರೆ
ನನ್ನ ಹೆಸರು ಗರ್ಜಿಸಿದ ಗಜ ಕೇಸರಿನೇ ಅಲ್ಲ. ಲೇ ತಮ್ಮ, ಮಟ್ಟ ಹಾಕ್ ನಿಂತು ಎಷ್ಟೋ ಜನ ಬಂದ ನಮ್ಮ ಗೌಡ್ರು ಮನ್ಯಾಗ ಚಟ್ಟ ಕಟ್ಕೊಂಡು ಹೋಗ್ಯಾರ. ಲೇ ತಮ್ಮ, ಚಟ್ಟ ಕಟ್ಕೊಂಡು ಹೋಗ್ಯಾರ. ಸುಮ್ಮನೆ ನಮ್ಮ ಗೌಡ್ರಿಗೆ ಸಾಲ ಮಾಡುದು ಹೋಗಪ್ಪ. ಇನ್ನ ಸುಮ್ಮನೆ ಹೋಗಲು ಬಂದಿಲ್ಲ ತಿರ್ಸಟ್ಟಿ. ಕಟ್ಟಿ ಹಾಕಿದ ನನ್ನ ಅಣ್ಣನೊಂದಿಗೂ ಬಿಡಿಸಿಕೊಂಡು ಹೋಗಲು ಬಂದಿರುವ ಈ ಗಂಡುಗಲಿ ಗಜೇಂದ್ರ ಸುಮ್ಮನೆ ನಮ್ಮ ಅಣ್ಣನ ಬಿಟ್ಟರೆ ಸರಿ, ಇರದಿದ್ದರೆ ಹಾರಿ ಹೋಗುವುದು ನಿಮ್ಮೆಲ್ಲರ ಪ್ರಾಣ ಪಕ್ಷಿ. ಯಪ್ಪ ಸಾವುಕಾರ, ಪಟ್ನ ಬಿಚ್ಚಿ ಬಿಡ್ರಿ ಬಡವನ್ನ, ಇಲ್ಲಾಂದ್ರ ಮಾತ ನಮ್ಮನ ಸಪಾಟ. ಲೇ ರಾಜ, ಮೊದಲು ಬಿಚ್ಚಿ ಬಿಡು ಆ ಬಡವನನ್ನು. ಆಯ್ತು ಬಾಸ್, ಈಗಲೇ ಬಿಚ್ಚಿ ಬಿಡುವೆ. ಅಣ್ಣ ನಡೆ ಹೋಗೋಣ. ಹೋಗು ಹೋಗು ಗಜೇಂದ್ರ, ಹೋಗು. ನಿನಗೊಂದು ಗತಿ ನಾನು ಕಾಣಿಸದಿದ್ದರೆ ನನ್ನ ಹೆಸರು ಎಂಟದೆಯ ಬಂಟ, ರೌಡಿ ರಾಜನೇ ಅಲ್ಲ. ಹೋಗು ಗಜ, ಹೋಗು. ನಿನಗೇನು ಹೋಗು ಗಜ, ಹೋಗು. ಈ ಸೇಡಿನ ಪ್ರತಿಕಾರ ನಾನು ತೀರಿಸಿಕೊಳ್ಳಬೇಕಾದರೆ ನಾಳೆ ಆ ಸೂರ್ಯ ಮುಳುಗುವುದರೊಳಗಾಗಿ ನಿನ್ನ ಹೆಂಡತಿಯ ಶೀಲಹರಣ ಅಂದಾಗ ತೀರುವುದು ಈ ಗೌಡನ ಹಠ. ಆ ನಂತರ ಹಾರಿ ಹೋಗುವುದು ನಿಮ್ಮಿಬ್ಬರ ಘಟ. ಲೇ ಶೆಟ್ಟಿ, ನಡೆ ಹೋಗೋಣ. ಆದ್ ನಡ್ರಿಪ್ಪ, ಸಟ್ನ ಹೋಗೋಣ.